ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿರುವ ಪರಿಮಳಾಗೆ ಸಮಾಜದಲ್ಲಿ ಗೌರವ ಕೈತುಂಬ ಹಣ ಎಲ್ಲ ಇದೆ. ಆದರೆ ಕೆಲಸದ ಒತ್ತಡ ಎಲ್ಲಕ್ಕಿಂತ ಮಿಗಿಲಾಗಿದೆ. ಇನ್ನೂ ಏನೋ ಹೆಚ್ಚಿನದನ್ನು ಸಾಧಿಸಬೇಕೆಂಬ ಹಂಬಲ ಇದೆ. ಆದರೆ ಹೇಗೆ ಮಾಡಬಹುದು ಎಂಬ ಹುಡುಕಾಟ. ಈ ಹುಡುಕಾಟಕ್ಕೆ ದಾರಿ ತೋರಿಸಿತು ದಿಶಾ ಯೋಜನೆ. ಸಿದಾಕ್ ನವರ ನೇತೃತ್ವದಲ್ಲಿ ಯುಎನ್ಡಿಪಿ ಹಾಗೂ ಐಕೆಯ ಸಹಯೋಗದೊಂದಿಗೆ ದಿಶಾ ಯೋಜನೆಯಡಿಯಲ್ಲಿ ಮಹಿಳಾ ಉದ್ಯಮಿಗಳ ಮನೋವಿಕಾಸಕ್ಕೆ ಅನುಗುಣವಾಗುವ ಉದ್ಯೋಗಾವಕಾಶವನ್ನು ಕಲ್ಪಿಸಿ ಸ್ವಾವಲಂಬಿ ಜೀವನವನ್ನು ರೂಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ಎಕ್ಸ್ಟೆನ್ಷನಿಂದ ಕೆಲಸ ಬಿಟ್ಟಿದ್ದೆ. ಅದಾದಮೇಲೆ ನಾನು ಪ್ರೋಗ್ರಾಮ್ ಅಟೆಂಡ್ ಮಾಡಿದೆ. ದೇ ಸೆಡ್ ಯುವರ್ ಪ್ರಾಜೆಕ್ಟ್ ಇಸ್ ಬೀನ್ ಫೈನಲೈಸ್, ಯು ಹ್ಯಾವ್ ಟು ಗೋ ಟು ಧಾರವಾಡ ಫಾರ್ ಒನ್ ವೀಕ್ ಪ್ರೋಗ್ರಾಮ್ ಅಂತ. ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಹಾಗೂ UNDP ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ದೀವಿ. ಭಾವಿ ಉದ್ಯಮಶೀಲರಿಗೆ ನಾವು ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನು ನೀಡುತ್ತಿದ್ದು ಆ್ಯಂಡ್ಸ್ ಕನ್ಸಲ್ಟೆನ್ಸ್ ಮತ್ತು ಸಿಡಾಕ್ ಸಂಸ್ಥೆಯು ಜಂಟಿಯಾಗಿ ಆ ಒಂದು 5 ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಏರ್ಪಡಿಸಿ, ಮೊದಲನೇದಾಗಿ ಔಟ್ರೀಚ್ ತರಬೇತಿ ಕಾರ್ಯಕ್ರಮ, ಅದಾದ ನಂತರ ರೆಡಿ, ಅದರ ನಂತರ ಸ್ಟಡಿ, ಕೊನೆಯದಾಗಿ ಗೋ ಅನ್ನೋ ತರಬೇತಿ ಕಾರ್ಯಕ್ರಮವನ್ನು ನಾವು 4 ಹಂತಗಳಲ್ಲಿ ಈ ದಿಶಾ ಯೋಜನೆಯ ತರಬೇತಿ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದ್ದೇವೆ. ಸೊ ಅಲ್ಲಿ ಹೋದ್ಮೇಲೆ ತುಂಬ ಇನ್ಫಾರ್ಮೇಷನ್ ಸಿಕ್ತು ನನಗೆ. ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಬಿಸ್ನೆಸ್ ಹೇಗೆ ಮಾಡಬೇಕು, ಪ್ರಾಜೆಕ್ಟ್ ಹೇಗೆ ಮಾಡಬೇಕು, ಪ್ರಾಜೆಕ್ಟಲ್ಲಿ ಬ್ರೇಕ್ ಇವನ್ ಪಾಯಿಂಟ್ ಅಂದರೆ ಏನು, ವರ್ಕಿಂಗ್ ಕ್ಯಾಪಿಟಲ್ ಅಂದರೆ ಏನು. ಸೊ ಇದೆಲ್ಲ ಇನ್ಫಾರ್ಮೇಷನ್ ಗೊತ್ತಾಗಿದೆ. ಅಲ್ಲಿ ಕೆನರಾ ಬ್ಯಾಂಕ್ ಮ್ಯಾನೇಜರ್ನ ಕೂಡ ಅಲ್ಲಿ ಕರೆಸಿದ್ರು. ಅವರು ಹೇಗೆ ನೀವು ಅಪ್ರೋಚ್ ಮಾಡಬೇಕನ್ನೋದು ಕೂಡ ಒಂದು ಮಾಕ್ ಟೆಸ್ಟ್ ಕೊಟ್ಟರು. ಅಲ್ಲಿ ಬ್ಯಾಂಕ್ಗೆ ಲೋನ್ಗೆ ನೀವು ಹೇಗೆ ಅಪ್ರೋಚ್ ಮಾಡ್ತಾರೆ, ಮಾಕ್ ಟೆಸ್ಟ್ ಯಾರು ಕೊಡೋದಿಲ್ಲ. ಸೊ ದಿಸ್ ವಾಸ್ ಸಮಥಿಂಗ್ ನ್ಯೂ ಫಾರ್ ಮೀ ಆಲ್ಸೋ. ಬಟ್ ದಿಶಾ ಪ್ರೋಗ್ರಾಮಲ್ಲಿ 1 ವೀಕಲ್ಲಿ ನನಗೆ ಏನು ಇನ್ಫಾರ್ಮೇಷನ್ ಸಿಕ್ತು ಅದನ್ನು ನಾನು ವಾಪಸ್ ಬಂದು ಇಲ್ಲಿ ನನ್ನ ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡಿದಾಗ ಐ ಗಾಟ್ ಅ ಟ್ರಿಮೆಂಡನ್ಸ್ ಇಂಪ್ರೂವ್ಮೆಂಟ್ ಇನ್ ಮೈ ಬಿಸ್ನೆಸ್. ನಾವು ಹೇಗೆ ನಮ್ಮದು ಬಜೆಟ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕು, ಬ್ರೇಕ್ ಇವನ್ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು, ವರ್ಕಿಂಗ್ ಕ್ಯಾಪಿಟಲ್ ಎಷ್ಟು ಇಟ್ಕೊಳ್ಬೇಕು ಫಾರ್ ಫ್ಯೂಚರ್ ಮಂತ್ಸ್, ಸೊ ಇದೆಲ್ಲ ನಾನು ಅಲ್ಲಿ ಪ್ಲ್ಯಾನ್ ಮಾಡಿದ್ಮೇಲೆ ದೆನ್ ಮೈ ಬಿಸ್ನೆಸ್ ಕೇಮ್ ಇನ್ ಟು ಸ್ಟೆಬಿಲೈಸೇಷನ್. ನಂದು ಬಿಸ್ನೆಸ್ ಬಂದು ಪ್ರೀಸ್ಕೂಲ್ ಆ್ಯಂಡ್ ಡೇ ಕೇರ್. ನಂದು ಪ್ರೋಗ್ರಾಮ್ ಸ್ಟಾರ್ಟ್ ಆದಮೇಲೆ ಐ ಇಂಟ್ರೊಡ್ಯೂಸ್ಡ್ ನೈಟ್ ಕೇರ್ ಆಲ್ಸೋ ಆಫ್ಟರ್ ದಿ ಟ್ರೈನಿಂಗ್. ಸೊ ದಿಸ್ ಇಸ್ ಮೈ ಸೆಕೆಂಡ್ ಬ್ರಾಂಚ್. ಸ್ಟಾರ್ಟ್ ಮಾಡ್ತಿದ್ದಂಗೆ ಐ ಹ್ಯಾಡ್ ಅರೌಂಡ್ 10 to 15 ಸ್ಟೂಡೆಂಟ್ಸ್ ಇದ್ರು ನನ್ನ ಹತ್ರ. ಆಫ್ಟರ್ ದಿ ಟ್ರೈನಿಂಗ್ ಐ ರೀಚ್ಡ್ ಅಪ್ ಟಿಲ್ 40 ಸ್ಟೂಡೆಂಟ್ಸ್. ಸೊ ದ ಟ್ರೈನಿಂಗ್ ವಾಸ್ ರಿಯಲಿ ವೆರಿ ಹೆಲ್ಪ್ಫುಲ್ ಫಾರ್ ಮೀ. ಸಿಡಾಕ್ನಲ್ಲಿ ದಿಶಾ ಯೋಜನೆಯಡಿಯಲ್ಲಿ ತರಬೇತಿಯ ನಂತರ ಈಗ ಪರಿಮಳಾರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿದೆ.